विवाह वार्षिकोत्सव अद्दूरी कार्यक्रम हमको बंधु बलगव सिहि ऊट हाकुवरे हेच्चु आदरे कलबुर्गी जिल्लेय आ दंपति इंत संदर्भवन्न बहु विशिष्टवागि आचरिसिकोंडिद्दारे इवर कुटुंबद सदस्यरेल्लरू देहदान प्रतिज्ञेयन्न कैगोंडिद्दारे ई कुरित वरदि निम्म मुंदे मदुवे वार्षिकोत्सव बंद्रे साकु मनेयल्ली संभ्रम सडगर अद्धूरी कार्यक्रम मूलक वार्षिकोत्सव आचरिसिकोळ्ळुत्तारे बंधु बळग स्नेहितरन्नु करेदु सिहि ऊट हाकिस्तारे आदरे कलबुर्गी जिले चित्तापुर तालूकु रावूरु ग्रामद शिक्षक सिद्लिंग बाळी मतवर पत्नी दीपिका तम्म नाल्कने विवाह वार्षिकोत्सववन्नु विशेषवागि आचरिसिकोंडिद्दारे सिद्लिंग बाळी अवरु सच्चिदानंद प्रौढशाला शिक्षकरु इवर पत्नी दीपिका अवरु सह महिला संघ संस्थेगळल्ली तम्मन्नु तोडगिसिकोंडिद्दारे ई दंपति कळेद वर्ष तम्म मूरने विवाह वार्षिकोत्सव संदर्भ तम्म मरणानंतर नेत्रदान माडुव प्रतिज्ञे माडिदरु ಈ ವರ್ಷ ತಮ್ಮ ನಾಲ್ಕನೇ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮರಣಾನಂತರ ದೇಹದಾನ ಮಾಡುವ ಪ್ರತಿಜ್ಞೆ ಕೈಗೊಂಡಿದ್ದಾರೆ ಈ ಮೂಲಕ ವಾರ್ಷಿಕೋತ್ಸವವನ್ನು ಬಹು ವಿಭಿನ್ನವಾಗಿ ಆಚರಿಸಿಕೊಂಡಿದ್ದಾರೆ ಸಮಾಜ ಬದಲಾವಣೆ ಮಾಡೋದಕ್ಕಿಂತ ಮುಂಚೆ ಮೊದಲು ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಳ್ಳಬೇಕು ಅನ್ನೋದು ನನ್ನ ಅಭಿಪ್ರಾಯ ಯಾಕೆಂದರೆ ಒಬ್ಬ ಶಿಕ್ಷಕನಾಗಿ ಬರೀ ಪಠ್ಯ ಶಾಲೆ ಪಠ್ಯಕ್ರಮ ಅಷ್ಟಕ್ಕೆ ಸೀಮಿತ ಆಗಿದೆ ಸಮಾಜ ಮುಖಿಯಾಗಿ ಕೆಲಸ ಮಾಡ್ತಾ ಮಾಡ್ತಾ ಸಮಾಜದೊಂದಿಗೆ ಬೆಸೆದುಕೊಂಡಾಗ ಮಾತ್ರ ಆ ಶಿಕ್ಷಕ ಆದರ್ಶವಾಗಲಿಕ್ಕೆ ಸಾಧ್ಯ ಆಗ್ತದೆ ಆ ಹಿನ್ನೆಲೆಯಲ್ಲಿ ನಮ್ಮ ರಾವೂರು ಗ್ರಾಮದ ಬಾಳಿ ಕುಟುಂಬ ಮೊದಲಿಂದ ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಾನೆ ಬಂದಿದೆ ಹಿರಿಯರ ತಂದೆಯರಾದಂತ ಗುಂಡಣ್ಣ ಬಾಳಿ ಅವರ ಪ್ರೇರಣೆ ನಮಗೆ ಸಾಕಷ್ಟು ಇದೆ ಇಲ್ಲಿ ಮುಖ್ಯವಾಗಿ ನಮ್ಮ ಮೂರನೇ ವಾರ್ಷಿಕ ಮದುವೆ ವಾರ್ಷಿಕ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ಬಸವೇಶ್ವರ ಆಸ್ಪತ್ರೆಗೆ ನಾವು ನೇತ್ರದಾನವನ್ನು ಮಾಡಿದ್ವಿ ಆದರೆ ನಾಲ್ಕನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ಈಗ ದೇಹದಾನವನ್ನು ಮಾಡೋದರ ಮೂಲಕ ಈ ಸಣ್ಣ ವಯಸ್ಸಿನಲ್ಲಿ ಒಂದು ದೇಹದಾನವನ್ನು ಮಾಡಿ ಇನ್ನೊಬ್ಬರಿಗೆ ಪ್ರೇರಣೆ ಆಗಲಿಕ್ಕೆ ನಮ್ಮ ಒಂದು ಸಾರ್ಥಕವಾದ ಒಂದು ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ ಇದೇ ಸಂದರ್ಭದಲ್ಲಿ ಬಾಳಿ ಅವರ ತಂದೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಗುಂಡಣ್ಣ ಬಾಳಿ ಅವರು ಸಹ ತಮ್ಮ ದೇಹದಾನ ಪತ್ರಕ್ಕೆ ಸಹಿ ಮಾಡಿದ್ದಾರೆ ಈ ಮೂವರು ತಮ್ಮ ದೇಹವನ್ನು ಕಲಬುರಗಿಯ ಮಹದೇವಪ್ಪ ರಾಂಪೂರೆ ಮೆಡಿಕಲ್ ಕಾಲೇಜಿಗೆ ದಾನ ಮಾಡಿದ್ದಾರೆ 60 70 80 ವರ್ಷದಲ್ಲಿ ದೇಹದಾನ ಮಾಡಿದವರಷ್ಟು ಸಾಕಷ್ಟು ಜನ ಇದ್ದಾರೆ ಆದರೆ ಈ ಚಿಕ್ಕ ವಯಸ್ಸಿನಲ್ಲಿ ದೇಹದಾನವನ್ನು ಮಾಡಿ ಇನ್ನೊಬ್ಬರು ಕೂಡ ದೇಹದಾನವನ್ನು ಮಾಡಲಿಕ್ಕೆ ಪ್ರೇರಣೆ ಕೊಟ್ಟರೆ ಅದು ನಮ್ಮ ಸೇವೆ ಸಾರ್ಥಕ ಅಂತ ನಮಗೆ ಅನಿಸ್ತದೆ ನಾವು ನಾಲ್ಕನೇ ವಿವಾಹ ವಾರ್ಷಿಕೋತ್ಸವದಿಂದ ನಮ್ಮ ದೇಹದಾನವನ್ನು ಮಾಡುವ ಇಚ್ಛೆ ಪಟ್ಟಿದ್ದೇವೆ ಅದ ಕಾರಣ ಮೂರನೇ ವಿವಾಹ ವಾರ್ಷಿಕೋತ್ಸವದಂದು ಕಣ್ಣು ದಾನ ಮಾಡಿದ್ದೆವು ಈಗ ದೇಹದಾನ ಮಾಡುವ ಒಪ್ಪಿಗೆಯಿಂದ ಪತ್ರಕ್ಕೆ ಸಹಿ ಹಾಕಿದೆ ನೇತ್ರದಾನ ಮಾಡಲು ಹೆಚ್ಚಿನ ಜನ ಹಿಂಜರಿಯುತ್ತಿದ್ದಾರೆ ಇಂಥ ಸನ್ನಿವೇಶದಲ್ಲಿ ತಮ್ಮ ನೇತ್ರ ಮತ್ತು ದೇಹದಾನ ಮಾಡಿರುವ ಬಾಳಿ ಕುಟುಂಬ ಸ್ಥಳೀಯರ ಪ್ರಶಂಸೆಗೆ ಪಾತ್ರವಾಗಿದೆ ಇದರಿಂದ ಸಮಾಜ ನೇತ್ರದಾನ ಮತ್ತು ದೇಹದಾನದ ಬಗ್ಗೆ ಹೆಚ್ಚು ಜಾಗೃತವಾಗಲು ಕಾರಣವಾಗುತ್ತದೆ ಎನ್ನುತ್ತಾರೆ ದೇಹದಾನದ ಬಗ್ಗೆ ನಾವು ಇನ್ನೊಬ್ಬರಿಗೆ ನೀವು ಮಾಡ್ರಿ ಅಂತಂದ್ರೆ ಮೊದಲು ಅವರು ನೀವು ಮಾಡ್ರಿ ಅಂತ ಆ ಮಾತು ಅನ್ನೋದಕ್ಕಿಂತ ಮುಂಚೆ ನಾವೇ ಮೊದಲು ದೇಹದಾನವನ್ನು ಮಾಡಿದ್ರೆ ನಾವು ಇನ್ನೊಬ್ಬರಿಗೆ ಹೇಳಿಕ್ಕೆ ಅದು ಪ್ರೇರಣೆ ಆಗ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸಮಾಜಮುಖಿಯಾಗಿ ಮತ್ತು ಜನರ ಜೊತೆಗೆ ಒಂದು ಸಮಾಜದ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂಥ ಒಂದು ಕೆಲಸ ಒಬ್ಬ ಶಿಕ್ಷಕನಾಗಿ ಮಾಡೋದಕ್ಕೆ ನನಗೆ ಹೆಮ್ಮೆ ಇದೆ ಅಂತ ನನಗೆ ಅನ್ನಿಸ್ತದೆ ನಾಲ್ಕನೆಯ ಒಂದು ವಿವಾಹ ವಾರ್ಷಿಕೋತ್ಸವದಲ್ಲಿ ದೇಹದಾನವನ್ನು ಮಾಡಿರತಕ್ಕಂಥದ್ದು ನಿಜವಾಗಿ ನಮ್ಮೆಲ್ಲರಿಗೂ ಒಂದು ಸತ್ಯ ಮತ್ತು ಆಶ್ಚರ್ಯಕರವಾಗಿರತಕ್ಕಂಥ ಒಂದು ಸಂಗತಿ ನೇತ್ರವನ್ನು ಕೊಡಲಿಕ್ಕೇ ಭಯ ಪಡ್ತಕ್ಕಂಥ ಇಂದಿನ ವಾತಾವರಣದೊಳಗೆ ಅವರು ತಮ್ಮದೇ ಆಗಿರತಕ್ಕಂಥ ದೇಹವನ್ನು ದಾನ ಮಾಡಿರತಕ್ಕಂಥದ್ದು ಆಧುನಿಕ ಪೀಳಿಗೆಗೆ ಇದು ಒಂದು ಒಂದು ಮಾರ್ಗದರ್ಶನ ಇದು ಒಂದು ಏನಪ್ಪ ಅಂತ ಕೇಳಿದ್ರೆ ಆದರ್ಶ ಅಂತಕ್ಕಂಥ ನಿಟ್ಟಿನಲ್ಲಿ ಇಂದಿಗೂ ಸಮಾಜದಲ್ಲಿ ನೇತ್ರದಾನ ಮತ್ತು ದೇಹದಾನದ ಬಗ್ಗೆ ಮೂಢನಂಬಿಕೆಗಳಿವೆ ಅಲ್ಲದೆ ಶುಭ ಸಮಾರಂಭಗಳ ಸಂದರ್ಭಗಳಲ್ಲಿ ಇವುಗಳ ಬಗ್ಗೆ ಮಾತನಾಡಲು ಬಯಸುತ್ತಿಲ್ಲ ಹೀಗಿರುವಾಗ ಬಾಳಿ ಕುಟುಂಬ ಇಂಥ ಅತ್ಯಮೂಲ್ಯ ಕಾರ್ಯ ಮಾಡಿರುವುದು ಗಮನಾರ್ಹ ಕ್ಯಾಮರಾಮನ್ ರವಿ ಜಾಲವಾದಿ ಜೊತೆ ಚಂದ್ರಶೇಖರ್ ಕೌಲಕ ಸುದ್ದಿ ಟಿವಿ ಕಲಬುರಗಿ